ಗೌರಿ, ಹೇ ಗೌರಿ, ಬಂದೆ ಸ್ವಾಮಿ. ನೋಡಿ, ಬಿಸಿಲಿನ ಬೇಗೆಯಲ್ಲಿ ತತ್ತರಿಸಿ ಬಂದಿದ್ದೀರ ಅಂತ ಕಾಣುತ್ತೆ. ಬಾಯಿ ಯಾರಿರ್ಬೇಕು, ಸ್ವಲ್ಪ ನೀರು ಕುಡಿದು ದಣಿ ವಾರಿಸ್ಕೊಳ್ಳಿ. ಗೌರಿ, ಪತಿವ್ರತಾ ಶಕ್ತಿಯಿಂದ ಎಲ್ಲವೆಲ್ಲ ಜ್ಞಾನ ಶಕ್ತಿಯಿಂದ ಎಲ್ಲವನ್ನು ತಿಳಿದುಕೊಂಡ್ರಿ. ಹೌದು ರೀ, ಪತಿ ಸೇವೆ ಮಾಡದ ಹೆಣ್ಣು 108 ವ್ರತ ಮಾಡಿದ್ರೆ ಏನು ಫಲವೆಂಬಂತೆ ಸದಾ ಪತಿ ಸೇವೆ ಮಾಡೋದೇ ಸತಿಗೆ ಸರ್ವಸ್ವ ಇದ್ದ ಹಾಗೆ. ನೋಡಿ, ಧನ್ಯನಾದೆ ಗೌರಿ, ಧನ್ಯನಾದೆ. ಅಂತೂ ನಿಮ್ಮ ತಂದೆಯ ಮಾತು ಸತ್ಯದ ಉಸಿರು ಸದಾ ಬೆಳಗಿದರೆ ನನಗೆ ಶ್ರೇಯಸ್ಸು. ಆದರೆ ಯಾಕ್ರಿ ಆದರೆ ಎಂಬ ಅಪಸ್ವರದ ಮಾತು ಯಾಕೆ? ನನ್ನಿಂದ ಏನಾದ್ರೂ ತೊಂದರೆ ಆಯ್ತೆ? ಇಲ್ಲ ಗೌರಿ, ಇಲ್ಲ. ಬಡ ರೈತರು ಭೂಮಿ ಇಲ್ಲದೆ ಬರಡಾಗಿ ಕೊರಡಾಗಿ ಮುರಿದು ಮೂಲಿಗುಪ್ಪಾಗುತ್ತಿದ್ದಾರೆ ಮದ ಏರಿದ ಮದ್ದಾನೆಗಳಿಂದ. ಅಂದ್ರೆ ಆ ಕಟಕರು ಕಟ್ಟುವ ಹಗ್ಗವನ್ನ ಚಟ ಚಟನೆ ಹರಿದು ಹಾಕಬೇಕೆಂಬುದು ನಿಮ್ಮ ಚಿಂತೆ ಇಲ್ಲವೇ? ಹೌದು ಗೌರಿ, ಆಸ್ತಿವಂತರ ವಿವರವನ್ನು ಅಟ್ಟಿ ಅವರನ್ನು ಇಲ್ಲಿಂದ ಓಡಿಸಲು ಭಾರತದ ಪ್ರತಿಯೊಬ್ಬ ನೇಗಿಲೋಗಿ ಮಾಡಿದರನೆ ಈ ಭಾರತಾಂಬೆ ಪತಾಕಿ ಮುಗಿಲು ಹರಲು ಸಾಧ್ಯ. ಇಲ್ಲವಾದರೆ ಅವರ ದಬ್ಬಾಳಿಕೆ ಶಕ್ತಿಗೆ ಸಿಕ್ಕು ನಮ್ಮಂತ ರೈತರ ಆಸ್ತಿ ಬಾಳು ಕಳೆದುಕೊಂಡು ನಮ್ಮ ರೈತರು ಬಂಗಾರವಾಗುವುದು ಅಂತ ಹೇಳು ಗೌರಿ. ಆದ್ರೂ ಈ ಕಲಿಯುಗದ ಜನರಿಂದ ಅದ್ಯಾಕೋ ಅಸಾಧ್ಯವಾಗಬಹುದೇನೋ ಅನಿಸುತ್ತೆ. ನಿಜವಿದೆ ಮಾಮ ನಿಮ್ಮ ಮಾತು. ಹದ ಮಾಡಿದ ನೆಲದಲ್ಲಿ ಬೀಜಗಳು ಅಂಕುರಿಸಿ ಬೆಳೆದು ಬರದಿಂದ ಬೆಳೆದು ಬೇರೆ ಬಿಡುವಂತೆ ಈ ಬಂಗಾರದ ಹೋಗಿ ಅದು ಕರ್ನಾಡು ಶೃಂಗಾರವಾಗುವುದು ಯಾವಾಗ? ಇಲ್ಲ ಸತ್ಯನಂದ, ಗರಗರಣೆ ತಿರುಗುವ ಈ ಕಾಲ ಚಕ್ರ ಹರಿತವಾದ ದನದ ಮದದಿಂದ ಮೆರೆಯುತ್ತಿರುವ ಜನರ ಶ್ರದ್ಧೆಗೆ ಸಿಕ್ಕು ನಿಮ್ಮಂತ ವಿದ್ಯಾವಂತರಿಂದ ಅವಾಗ ಪ್ರಸಿದ್ಧ ಪಡೆಯುವನು ಈ ರೈತ ರೆಂಟೆಯ ಬಂಟ. ಆದ್ರೂ ಈ ಕಲಿಯುಗದ ಜನರಿಂದ ಅದೆಲ್ಲಿ ಅಸಾಧ್ಯವಾಗಬಹುದೇನೋ ಅನ್ಸುತ್ತೀರಿ? ಅಸಾಧ್ಯವೆಂಬ ಮಾತೇ ಇಲ್ಲಕ್ಕ. ಪ್ರತಿಯೊಬ್ಬ ದುಡಿಯುವ ರೈತನು ಒಬ್ಬನ ಗುಲಾಮನಾಗದೆ ನ್ಯಾಯದ ಹಾದಿಯಲ್ಲಿ ಮುನ್ನುಗ್ಗಿ ಭ್ರಷ್ಟಾಚಾರಿಗಳ ಮತ್ತು ಆಕ್ರಮಣಗಳ ಸೊಂಟ ಮುರಿದು ಎಂಟನೆಯ ಬಂಟರಾಗಲು ಮುಂದೆ ಬರಬೇಕು. ಸರಿಯಾದ ವಿಚಾರಾಳಯ ನಿನ್ನದು. ನಮ್ಮ ಊರಿನ ಗೌಡರು ವಿದೇಶ ಕಂಪನಿ ಕಟ್ಟಿ ಶಕುನಿಯಂತೆ ಜೋಡತಲಿ ಹಾವಾಗಿ ನಮ್ಮ ಮೇಲೆ ಎಷ್ಟೋ ಬಿಕ್ಕಟ್ಟನ್ನು ಹೇರಿದರು. ಈ ನಮ್ಮ ಒಕ್ಕಲಿಗರೆಲ್ಲರೂ ಒಕ್ಕಟ್ಟಾದರೆ ಬಗ್ಗುವುದು ಅವರ ದರ್ಪ, ಇಲ್ಲವಾದರೆ ಸದಾ ನಮ್ಮ ಮೇಲೆ ಹೆಡೆಯೆತ್ತು ನಿಲ್ಲುವುದು ಅವರ ಸರ್ಪ. ಇರ್ಲಿ, ತಾವು ಬಂದು ಬಹಳ ಹೊತ್ತಾಯ್ತು, ದಣಿವಾಗಿರ್ಬೇಕು. ನಡೀರಿ, ತಮ್ಮಂದ್ರೊಂದಿಗೆ ಊಟ ಮಾಡೋರಂತೆ. ನನ್ನ ಊಟ ನಂತರವಿರಲಿ. ನಾಳೆ ಬೆಳಗ್ಗೆ ನನ್ನ ಪರೀಕ್ಷೆ, ನಾನೀಗಲೇ ಹೋಗಬೇಕು. ಖರ್ಚಿಗೆ ಹಣ ತಾನೆ ತೆಗೆದುಕೋ. 10,000 ರೂಪಾಯಿನು. ಇದರಲ್ಲಿ ದಯಾನಂದಗೂ ಸಹಕರಿಸಿ ಕೊಡಿ ಮತ್ತು ನಾನು ನಿಮಗೆ ಹಣ ಕೊಟ್ಟು ಕಳಿಸುತ್ತೇನೆ. ಆಯ್ತು ಮಾಮ, ಆಯಾಸವಾದರೂ ಬಹಳ ಕೆಲಸ ಮಾಡಬೇಡಿ. ನಾನಿನ್ನು ಬರ್ತೀನಿ. ಆಶೀರ್ವಾದ. ನನ್ನ ಆಸೆ ನನ್ನ ಆಸೆ. ಆಗ್ಲಪ್ಪ, ನೀನೊಬ್ಬ ಈ ನಾಡಿನ ಸಮರ್ಥ ದೊರೆಯಾಗಿ ಬಾ. ನಿನ್ನ ಅಕ್ಕನ ಆಸೆ ನನ್ನ ಆಸೆ. ಅದಕ್ಕೆ ನಿಮ್ಮ ಆಶೀರ್ವಾದ ಸದಾ ಇದ್ದೇ ಇದೆ. ನಾನಿನ್ನೂ ಬರ್ತೀನಿ. ನೋಡಿದ್ದೇನೆ ನನ್ನ ಹಳೆಯನ ಮಾತು. ಹೌದ್ರಿ, ಅದು ಈ ಮನೆಯ ಗುಣ. ಇರ್ಲಿ, ನೀವು ಹೊಲಕ್ ಹೋಗಿದ್ರಲ್ಲ, ಗೋವಿನ ಜೋಳ ಕಬ್ಬಿಗೆ ನೀರ್ ಹಾಯಿಸಿ ಬಂದ್ರ? ಅಲ್ಲಿ ನೀರು ಹಾಯಿಸಿ ಹೊಲ ತಂಪ ಮಾಡಿದೆ. ಇಲ್ಲಿ ನೀನು ನನಗೆ ಪನ್ನೀರು ಕುಡಿಸಿ ನನ್ನ ತಂಪು ಮಾಡಿ ಈ ರೈತನ ಹೃದಯ ತಂಪಾಗಿ ಬರುವಂತೆ ಹಾಡು ಬಾ ಒಂದು ಪ್ರೇಮದ ಗೀತೆಯನ್ನು. ತಂಪಾದ ಗಾಳಿಯಲ್ಲಿ ರಾಯರಿಗೆ ಇಂಪಾಗಿ ಹಾಡು ಕೇಳಬೇಕು ಅಂತ ಆಸೆನಾ? ಆಗ್ಲಿ ಪತಿದೇವ, ನಿಮ್ ಮಾತ್ನೆ. ಬಾಚಲುವೆ ನನ್ನೊಲವೇ ನಿನಗಾಗಿ
ದಿನ ಕಾದಿರುವೆ ಬಳಿ ಬಾರಿ ಬಿಗಿದಪ್ಪುವೆ ಸಿಹಿ ಚುಂಬನ ನೀಡುವೆ ನನ್ನ ಮನದ ಕೋಮಲೆ ತಡಬೇಕೆ ಬಾರಿ ಈಗಲೇ ಬಾಚಲುವೆ ನನ್ನೊಲವೇ ನಿನಗಾಗಿ ನಾ ಕಾದಿರುವೆ ಬಾಚಲುವೆ ನನ್ನೊಲವೇ ನಿನಗಾಗಿ ನಾ ಕಾದಿರುವೆ ಬಳಿ ಬಾರಿ ಬಿಗಿದಪ್ಪುವೆ ಸಿಹಿ ಚುಂಬನ ನೀಡುವೆ ಬಳಿ ಬಾರಿ ಬಿಗಿದಪ್ಪುವೆ ಸಿಹಿ ಚುಂಬನ ನೀಡುವೆ ನನ್ನ ಮನದ ಕಮಲೆ ತಡಬೇಕೆ ಬಾರಿ ಈಗಲೇ ಬಾಚಲುವೆ ನನ್ನೊಲವೇ ಸಿಹಿ ಸಿಹಿ ನೋವಿದೆ ಮನವು ಬಾಯಾರಿದೆ ಉಕ್ಕಿದ ಹರಿಯವು ನಿನ್ನನ್ನು ಬಯಸಿದೆ ಸಿಹಿ ಸಿಹಿ ನೋವಿದೆ ಮನವು ಬಾಯಾರಿದೆ ಉಕ್ಕಿದ ಹರಿಯವು ನಿನ್ನನ್ನು ಬಯಸಿದೆ ತೋಳಲ್ಲಿ ಅಪ್ಪುವೆ ಬಾರಿಷ ಕುಂತಲಿ ದಿನ ಬಳಿನಲ್ಲಿ ತುಗುವಿಯಾಲೆ ಬಳಿ ಬಾರೆ ಸುಂದರಿಯೇ ಪ್ರೀತಿಸುವ ಮನಸಾರೆ ನನ್ನ ಮನದ ಕೋಮಲೆ ತಡಬೇಕೆ ಬಾರೆ ಈಗಲೇ ಬಾಚಲುವೆ ನನ್ನೊಲವೇ ನಿನಗಾಗಿ ನಾ ಕಾದಿರುವೆ ಚಿಟಪಟ ಮಳೆಯಲಿ ನಿನ್ನ ಜೊತೆಯಲ್ಲಿ ಚಳಿ ತಾಳದೇನೆ ಸೇರುವೆ ನಿನ್ನಲ್ಲಿ ಚಿಟಪಟ ಮಳೆಯಲಿ ನಿನ್ನ ಜೊತೆಯಲ್ಲಿ ಚಳಿ ತಾಳದೇನೆ ಸೇರುವೆ ನಿನ್ನಲ್ಲಿ ಕಾಮರಾಜನಾದೋ ಕಾಮಿನಿ ನೀನು ನನ್ನ ಬಾಳ ಪುಟದಲ್ಲಿ ರತ್ನವೇ ನೀನು ಮನವೆಲ್ಲ ಹಂಬಲಿಸಿ ತನುವೆಲ್ಲ ಬೆಂಬಲಿಸಿ ನನ್ನ ಮನದ ಕೋಮಲೆ ಅಯ್ಯೋ ಏನ್ರಿ ಯಾಕೋ ತಲೆ ಸುತ್ತಿದಂತ ಆಗ್ತಾ ಇದೆಯಲ್ಲ? ಗೌರಿ, ನಾ ಈಗಲೇ ಹೋಗಿ ಡಾಕ್ಟರ್ನ ಕರೆದುಕೊಂಡು ಬರುತ್ತೇನೆ ಗೌರಿ. ಓಹೋ, ಪರವಾಗಿಲ್ಲ, ನಾನೇ ನಿಮ್ ಕಡೆ ಬರುತ್ತಿದ್ದೇನೆ. ಬನ್ನಿ ಡಾಕ್ಟ್ರೆ, ಏನಾಗಿದೆ ನೋಡ್ರಿ. ನೋಡ್ತೇನೆ.
4 ಮಾತ್ರೆ ಬರೆದು ಕೊಡ್ತೇನೆ, ಅವು ತಗೊಳ್ಳಿ ಅಂತ ಹೇಳಿ. ಕಡಿಮೆ ಆಗಲಿಲ್ಲದಂದ್ರೆ 2 ದಿವಸ ಬಿಟ್ಟು ಬನ್ನಿ, ಚೆಕ್ ಮಾಡುತ್ತೇನೆ. ಅದೇನು ಸುದ್ದಿ ಅಂತ ಏನು ಇಲ್ಲ. ಸುದ್ದಿ ಅಂತೂ ಏನು ಇಲ್ಲ. ಚೆಕ್ ಮಾಡಿದ ಬಳಿಕ ಆಮೇಲೆ ಹೇಳುತ್ತೇನೆ. ನಿಮಗೆ ಒಳ್ಳೆಯ ಸುದ್ದಿ. ನೀವು ತಾಯಿ ಆಗುತ್ತಿದ್ದೀರಾ. ಒಳ್ಳೆ ಖುಷಿ ನೋಡಿ, ನೀನು ತಾಯಿ ಅಂತೆ. ಹೋಗ್ರಿ, ನೀವು ಆಗಲ್ಲ ಅನ್ಬೇಡಿ, ನಂಗೆ ನಾಚಿಕೆ ಆಗ್ತಾ ಇದೆ. ಆಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾರಲ ಹಾಡುವ ನುಡಿಯೋ ಜೇನಿನ ಸಿಹಿಯೋ ನಡೆಯುವ ಹಾದಿ ಹೂವಿನ ಹಾದಿಯೋ. ಅನುಗಳ ಅನುರಾಗ ಅನುರಾಗ ಶುಭಯೋಗ. ಗರಿಸ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.